ಇದ್ದಕ್ಕಿದ್ದಂತೆ ಮನೆಯಲ್ಲಿ ಕೇಳಿ ಬಂತು ಚಿರಂಜೀವಿ ಸರ್ಜಾ ಅವರ ಧ್ವನಿ. ಚಿರು ಬಂದ್ರು ಅಂತ ಮೇಘನ್ ರಾಜ್ ಕಣ್ಣೀರಿಟ್ಟಿದ್ದಾರೆ. ಹೌದು ವೀಕ್ಷಕರೇ, ಬನ್ನಿ ಇದರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಲಿ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಬಟನ್ ಮರೆ ಕ್ಲಿಕ್ ಮಾಡಿ. ಹೌದು, ನಟಿ ಮೇಘನ ರಾಜ್ ಪತಿ ಚಿರಂಜೀವಿ ಸರ್ಜಾ ದೈಹಿಕವಾಗಿ ನಮ್ಮನ್ನು ಅಗಲಿದ್ದಾರೆ. ಕಳೆದ ಕ್ರಿಸ್ಮಸ್ಗೆ ಚಿರಂಜೀವಿ ಸರ್ಜರನ್ನು ಉಡುಗೊರೆಯನ್ನಾಗಿ ಸಾಂಟಾ ಕ್ಲಾಸ್ ಕಳಿಸಲಿ ಅಷ್ಟೇ ಸಾಕು ನನಗೆ ಎಂದು ಮೇಘನ ರಾಜ್ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿದ್ದರು. ಅಂತೆಯೇ ಈಗ ಚಿರಂಜೀವಿ ಸರ್ಜಾ ಧ್ವನಿ ಕೇಳಿ ಮತ್ತೆ ಅವರು ಬಂದಿದ್ದಂತೆ ಮೇಘನಿಗೆ ಅನಿಸಿದೆ. ಹೌದು ವೀಕ್ಷಕರೇ, ಡ್ಯಾನ್ಸಿಂಗ್ ಚಾಂಪಿಯನ್ಶಿಪ್ ಶೋನಲ್ಲಿ ಕೂಡ ಪ್ರೇಮಿಗಳ ದಿನದ ಪ್ರಯುಕ್ತ ನಟಿ ಮೇಘನ ರಾಜ್ ಅವರಿಗೆ ಉಡುಗೊರೆಯನ್ನು ನೀಡಿದ್ದಾರೆ. ಮೊದಲ ವಿವಾಹ ವಾರ್ಷಿಕೋತ್ಸವಕ್ಕೆ ಮೇಘನ ರಾಜ್ಗೆ ಚಿರಂಜೀವಿ ಸರ್ಜಾ ನೀಡಿದ ನೆಕ್ಲೆಸ್, ಮೊದಲ ಬಾರಿಗೆ ಕೊಡಿಸಿದ ಡ್ರೆಸ್, ಆಟಗಳ ಸಿನಿಮಾ ವೇಳೆ ತೆಗೆಸಿಕೊಂಡಿದ್ದ ಫೋಟೋ, ಮಾಸ್ಕ್ ಎಲ್ಲವನ್ನು ಮೇಘನಾಗಿ ತಿಳಿಯದಂತೆ ಅವರ ಮನೆಯಿಂದ ತೆಗೆದುಕೊಂಡು ಬಂದು ಡ್ಯಾನ್ಸಿಂಗ್ ಚಾಂಪಿಯನ್ಶಿಪ್ ಶೋ ತಂಡ ವೇದಿಕೆ ಮೇಲೆ ನೀಡಿದೆ. ಅದೆಲ್ಲವನ್ನು ಕಂಡು ಮೇಘನ ರಾಜ್ ಹಳೆಯ ದಿನಗಳನ್ನು ಸ್ಮರಿಸಿದ್ದಾರೆ. ಕಳೆದ 3 ದಿನಗಳ ಹಿಂದೆ ನಾನು ಚಿರಂಜೀವಿ ಜೊತೆಗೆ ಇದ್ದ ಫೋಟೋ ಫ್ರೇಮ್ ಕಾಣಿಸುತ್ತಿರಲಿಲ್ಲ, ಎಲ್ಲಿ ಹೋಯ್ತು ಅಂತ ತುಂಬಾ ಹುಡುಕಾಡ್ತಾ ಇದ್ದೆ. ನನ್ನ ಮಗ ಆ ಫೋಟೋ ಇಟ್ಟುಕೊಂಡು ಆಡ್ತಾನೆ, ಅವನು ಎಲ್ಲಿ ತೆಗೆದುಕೊಂಡು ಹೋಗಿ ಬಿಸಾಕಿರ್ತಾನೋ ಅಂತ ಹೆದರಿದ್ದೆ. ನನಗೆ ಈ ಹುಡುಗರನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಇದು ಕೇವಲ ವಸ್ತುಗಳಲ್ಲ, ಬೆಲೆ ಕಟ್ಟಲಾಗದ ನೆನಪುಗಳು ಎಂದು ಡ್ಯಾನ್ಸಿಂಗ್ ಚಾಂಪಿಯನ್ಶಿಪ್ ಶೋನಲ್ಲಿ ಮೇಘನ ರಾಜ್ ಹೇಳಿದ್ದಾರೆ. ಅದೇ ವೇಳೆ ಮೇಘನ ರಾಜ್ ಅವರಿಗೆ ಚಿರು ಅವರ ವಾಯ್ಸ್ ನೋಟ್ ಸಹ ಕೇಳಿಸಲಾಗಿತ್ತು. ಹೌದು, ಆಯ್ ಮೇಘನ, ಇದು ನನಗೆ ನಿಜಕ್ಕೂ ವಿಶೇಷವ ಅನಿಸ್ತಾ ಇದೆ. ನಾನು ನಿನ್ನ ಜೊತೆ ಕಿತ್ತಾಡುತ್ತಿರುತ್ತೇನೆ. ದೇವರು ನಿನಗೆ ಅದೃಷ್ಟ ಖುಷಿ ಮನಶಾಂತಿ ಎಲ್ಲವೂ ಕರುಣಿಸಲಿ. ಲವ್ ಯು ಎಂದು ಹೇಳುವ ಚಿರಂಜೀವಿ ಸರ್ಜಾ ಅವರ ಈ ಹಿಂದಿನ ವಾಯ್ಸ್ ನೋಟ್ ಅನ್ನು ಕೇಳಿ ಮೇಘನ ರಾಜ್ ಅವರು ಹತ್ತಿದ್ದಾರೆ. ಚಿರು ಮತ್ತೆ ಬರಲಿ ಎಂದು ಆಶಿಸುವೆ ಎಂದಿದ್ದಾರೆ ಅವರು. ಇನ್ನು ಈ ವಾಯ್ಸ್ ನೋಟ್ ಕೇಳಿ ಚಿರಂಜೀವಿ ಬಂದರು ಅಂತ ಅನಿಸಿತು, ಆದರೆ ಇದು ಸಾಧ್ಯವಿಲ್ಲ. ನಿಮ್ಮ ಈ ಪ್ರಯತ್ನಕ್ಕೆ ಡ್ಯಾನ್ಸಿಂಗ್ ಚಾಂಪಿಯನ್ಶಿಪ್ ಶೋಗೆ ಧನ್ಯವಾದಗಳು ಎಂದು ಮೇಘನ ರಾಜ್ ಅವರು ಕಣ್ಣೀರಿಡುತ್ತಲೇ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮನಸ್ಸಿಕ್ಕಿ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ.